ನೀವು ಅದರ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥದ್ದು ಮತ್ತೊಂದು ಮೈಲಿಗಲ್ಲಾಗುವಂತಹ ಸೂಚನೆ ಕೊಟ್ಟಿದೆ. ಅಕ್ಕ ನಿಮ್ಮ ಮಾತು. ಫಸ್ಟ್ ಶೋ ಅಂತೂ ತುಂಬ ಒಳ್ಳೆ ರಿಪೋರ್ಟ್ಸ್ ಬಂದಿದೆ. ಶಿವರಾಜ್ಕುಮಾರ್ ಅವ್ರ ಜೊತೆಗೆ ಅದಿತಿ, ಗಾನವಿ ಇಬ್ಬರಿಗೂ ತುಂಬಾ ಒಳ್ಳೆ ಹೆಸರು ಬಂದಿದೆ. ನಂಗೆ ಅದು ಐಬ್ರೋ ಹೆಣ್ಮಕ್ಳಿಗೆ ಹೆಸರು ಬಂದಿರೋದು ತುಂಬ ಇಷ್ಟ ಆಯಿತು. ಯಾಕಂದರೆ ಅವ್ರು ತುಂಬ ಕಷ್ಟಪಟ್ಟು ಈ ಫಿಲಮಲ್ಲಿ ಮಾಡಿದ್ರು. ಅವ್ರ ಸಮಕ್ಕೆ ನಿಂತು ಆ್ಯಕ್ಟ್ ಮಾಡಬೇಕಂದ್ರೆ ಸ್ವಲ್ಪ ಕಷ್ಟನೇ. ಅಂಥದ್ರಲ್ಲಿ ಅವ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ನಾನು ಯಾವತ್ತೂ ಫಿಲಮ್ ರಿಲೀಸಿಗೆ ಭಯ ಪಟ್ಟಿರಲಿಲ್ಲ, ನಾನು ಹೆದರ್ಕೊಂಡಿರಲಿಲ್ಲ, ಟೆನ್ಷನ್ ಇರಲಿಲ್ಲ. ನನಗೆ ಗೊತ್ತಿತ್ತು ಇದರಲ್ಲಿ ಒಳ್ಳೆ ಇದು ಬಂದೇ ಬರುತ್ತೆ, ನಮ್ಮ ಮಕ್ಕಳು ಮತ್ತು ಶಿವರಾಜ್ಕುಮಾರ್ ಅವರು ಎಲ್ಲರಿಗೂ ಚೆನ್ನಾಗಾಗುತ್ತೆ ಅಂತ ನನಗೆ ನನ್ನ ಮನಸ್ಸಿಗೆ ಅನ್ನಿಸ್ತಾ ಇತ್ತು. ಸೊ ಐ ಎಮ್ ವೆರಿ ಹ್ಯಾಪಿ ಅಬೌಟ್ ದಿಸ್. ಸ್ಪೆಷಲಿ ದೊಡ್ಡ ಮನೆಯ ಮಹಿಳಾ ಶಕ್ತಿ ಸಾಕಷ್ಟು ಸಂದರ್ಭಗಳಲ್ಲಿ ಸ್ಫೂರ್ತಿ ಆಗುವಂಥದ್ದು. ಸೊ ಇದು ಕೂಡ ಆ ರೀತಿಯ ಸನ್ನಿವೇಶಕ್ಕೆ ಸಾಕ್ಷಿ ಆಯಿತು. ಅದು ಪರ್ಟಿಕ್ಯುಲರ್ ಆಗಿ 125ನೇ ಸಿನಿಮಾ. ಹೌದು ಹೌದು. 125ನೇ ಸಿನಿಮಾ ಇದನ್ನು ಇದು ಹೆಂಗೆ ನಮ್ಮ ಕೈಗೆ ಬಂತು ಅಂತಲೇ ನಂಗೆ ಗೊತ್ತಿಲ್ಲ. ಯಾಕಂದರೆ ಫಸ್ಟು ಮುಹೂರ್ತನೂ ಆಗಿತ್ತು ಈ ಫಿಲಮ್ದು, ಅದಕ್ಕೆ ಟೇಕ್ ಆಫ್ ಆಗಲಿಲ್ಲ ಬೇರೆ ಏನೋ ರೀಸನ್ಗಳಿಂದ. ಮತ್ತೆ ಇನ್ನೊಬ್ಬರು ಪ್ರೊಡ್ಯೂಸರ್ ಬಂದರು, ಮತ್ತು ಥರ್ಡ್ ನಾವೇ ಮಾಡ್ತೀವಿ ಅಂತ ಕೇಳಿದಾಗ ಅವ್ರು ಬೇಡ ಅಂತ ಹೇಳಲೇ ಇಲ್ಲ. ಸೊ ಇಟ್ ಕೇಮ್ ಟು ಅಸ್, ನಮ್ಮ ಅದೃಷ್ಟ. ಸಿನಿಮಾದ ರಿವ್ಯೂ ಬಂತು ಶಿವಣ್ಣವ್ರಿಗೆ ಬೆಳಗ್ಗೆನೆ, ಫಸ್ಟ್ ನಿಮ್ಮ ರಿಯಾಕ್ಷನ್ ಏನಾಗಿತ್ತು? ನಾವು ಪೂಜೆಲಿದ್ದ ನಾವು ಪೂಜೆ ನಮ್ಮ ಮನೇಲೇ ಪೂಜೆ ನಡೀತಾ ಇತ್ತು. ಬೆಳಿಗ್ಗೆ 5 ಗಂಟೆಗೆ ಶೋ ಆಗಿದೆ, ಕಂಟಿನ್ಯೂ ಫ್ಯಾನ್ಸ್ಗಳು ಎಲ್ಲ ಕಡೆ ಇದೆ. ಶಿವಣ್ಣನ ಓಡಾಟ ಹೇಗಿರುತ್ತೆ ಇವತ್ತೊಂದು? ಇವತ್ತಷ್ಟೇ ಇವತ್ತು ಸ್ಟಾರ್ಟಿಂಗ್ ಇದು ಬಂದಿದ್ದೀವಿ ಇಲ್ಲಿ. ಯಾವಾಗಲೂ ಫಸ್ಟ್ ಮೊದಲಿಂದ ಪದ್ಧತಿ ಏನಂದ್ರೆ ಪ್ರಸನ್ನ ಪ್ರಮೋದಲನ್ನೇ ಅಪ್ಪಾಜಿ ಸಿನಿಮಾ ಕಾಲದಿಂದನು ಇಲ್ಲೇ ಪೂಜೆಯಾಗಿ ಪ್ರಾರಂಭ ಆಗೋದು. ಸೊ ಯಾವತ್ತೂ ಅದು ಅಂದರೆ ನಮ್ಮ ಫ್ಯಾಮಿಲಿಯಲ್ಲಿ ಯಾವಾಗ್ಲೂ ಇಲ್ಲಿಂದಲೇ ಪೂಜೆ ಶುರು, ಆನಂದ್ ಕೂಡ ಇಲ್ಲೇ ಶುರು. ಆಮೇಲೆ ನಮ್ಮ ವಿಜಯನಗರ ಪ್ರಕಾಶ್ ಮತ್ತೆ ಅವರು ಸೋಮು ಇವರೆಲ್ಲರೂ ಅವತ್ತು ಯಾವಾಗಿಂದನೋ ಪೂಜೆ ಫಿಕ್ಸ್ ಮಾಡ್ಕೊಂಡಿದ್ರು. ಇಲ್ಲಿ ನಾವು ಬರ್ದೇ ಇರಕ್ ಆಗ್ತಾನೆ ಇರ್ಲಿಲ್ಲ, ಇವತ್ತು ಬರ್ಲೇಬೇಕಾಗಿತ್ತು. ಸ್ವಲ್ಪ ಲೇಟ್ ಆಗ್ಬಿಡ್ಬೋದೇನೋ, ದಯವಿಟ್ಟು ಸ್ಟಾರ್ಟ್ ಮಾಡ್ಕೊಂಬಿಡಿ ಅಂತ. ಪಾಪ ನಮ್ಮನೆಯಲ್ಲೂ ಪೂಜೆ ಇಟ್ಕೊಂಡಿದ್ದೆ ಇವತ್ತು. ಸರ್ ನಾವು ಸರಿ ಬಂದ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ನಾನು ಹೇಳಿದೆ, ಪೂಜೆ ಮಾಡಿಬಿಡಿ, ನಾನು ಬಂದು ಖಂಡಿತ ಹೋಗ್ತೀನಿ. ಆಮೇಲೆ ವಿಶೇಷವಾಗಿ ಆ ಮಡಿಲಕ್ಕೆ ತುಂಬಿರತಕ್ಕಂಥ ವಿಶೇಷ ಸಂದರ್ಭ, ನಿಮಗೆ ಅಭಿಮಾನಿಗಳ ಎನ್ ರಮೇಶ್ ಬಗ್ಗೆ ತುಂಬ ತುಂಬ ಸಂತೋಷ ಆಯಿತು. ನಮ್ಮ ಕಲ್ಚರ್ ಅದು, ನಮ್ಮ ಹೆಣ್ಮಕ್ಳು ಬಂದ್ಬಿಟ್ಟು ಮಡಿಲಕ್ಕೆ ಹಾಕಿದ್ದು ನಮ್ಮ ಕಲ್ಚರ್ ಅದು. ಮನಸ್ಸಿಗೆ ತುಂಬ ಇನ್ನೂ ಇದೆ ಇದೆಲ್ಲ ಅನ್ನೋದು ನನಗೆ ಊರ ಕಡೆಗೆ ಇದ್ದೇ ಇದೆ. ಅದು ದಿನ ಹೋದ್ರೂ ದಿನ ಹಾಕ್ತಾರೆ ಅಲ್ಲಿ, ಬಟ್ ಇಲ್ಲಿನೂ ಇರೋದು ತುಂಬ ಚೆನ್ನಾಗಿದೆ. ನನ್ನ ಮನಸ್ಸಿಗೆ ಭಾಳ ಖುಷಿ ಕೊಡ್ತದು. ಆಮೇಲೆ ಇನ್ನೊಬ್ಬ ವ್ಯಕ್ತಿ ನಾವು ಎನ್ ಆರ್ ರಮೇಶ್ ಅವ್ರನ್ನ ನೆನೆಯಲೇಬೇಕು. ಎಲ್ಲದರಲ್ಲೂ ಅವರು ನಮಗೆ ಸಪೋರ್ಟ್ ಆಗಿರ್ತಾರೆ. ನಮ್ಮ ವಿಜಯನಗರ ಪ್ರಕಾಶ್ ಅವರ ತಂದೆಕ್ಕೇನೆ ಅವ್ರು ಸಪೋರ್ಟ್ ಆಗಿರ್ತಾರೆ. ಸೊ ಅವರಿಗೂ ಅಂತ ಅವರು ಆಕ್ಚುಲಿ ಎನ್ ಆರ್ ರಮೇಶ್ ಬಗ್ಗೆ ಹೇಳ್ಬೇಕಂದ್ರೆ ಅವರು ನಮ್ಮ ಫ್ಯಾಮಿಲಿ ಕಂಡ್ರೆ ಅಷ್ಟೊಂದು ಅಭಿಮಾನ ಪ್ರೀತಿ, ಯಾಕಂದ್ರೆ ನಾವು ಅದಕ್ಕೆ ಪುಣ್ಯ ಮಾಡಿದ ನಿಜ. ಅಂತ ಒಂದು ಒಬ್ರು ಎನ್ ಆರ್ ರಮೇಶ್ ಅನ್ನೋರು ಬಹಳ ಆತ್ಮೀಯತೆ ಜಾಸ್ತಿ. ಫೋನ್ ಮಾಡಿದಾಗ ಅವ್ರು ಮಾತಾಡೋದೇ ಫಸ್ಟ್ ಅಪ್ಪಾಜಿಯಿಂದಲೇ ಸ್ಟಾರ್ಟ್ ಮಾಡೋದು. ತಂದೆಯವರು ಅವ್ರ ಅಭಿಮಾನಿ ಸರ್, ಅವ್ರ ಅವ್ರ ಭಾಷೆಗೆ ಅವ್ರ ಮಾತುಗಳಿಗೆ ಅದು ಕೇಳ್ತಾ ಇದ್ರೆ ನಮಗೆ ಒಂದು ಖುಷಿ ಆಗುತ್ತೆ. ಅಂದ್ರೆ ನಾವು ತುಂಬಾ ಹೆಮ್ಮೆ ಪಡ್ತೀವಿ ನಾವು. ಸೊ ಎನ್ ಆರ್ ರಮೇಶ್ ಅವ್ರಿಗೆ ಎಲ್ಲರಿಗೂ ಥ್ಯಾಂಕ್ಸ್ ಹೇಳಿ. ಥ್ಯಾಂಕ್ ಯು.